ತರಕಾರಿ ಬೆಲೆ ಗಗನಕ್ಕೇರಿದೆ. ಟೊಮೆಟೋ ಅಂತೂ ಕೇಳೋ ಮಾತೇ ಇಲ್ಲ, ಶತಕ ಬಾರಿಸಿ ಮುನ್ನುಗ್ಗುತ್ತಿದೆ. ಹೀಗೆ ಟೊಮೆಟೊ ಬೆಳೆದ ದಾವಣಗೆರೆಯ ರೈತರು ಜಮೀನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ತಿದ್ದಾರೆ. ಅತಿಯಾದ ತರಕಾರಿ ಬೆಲೆ ಏರುತ್ತಿರುವುದರಿಂದ ರೈತರಿಗೆ ಬೆಳೆಯ ಕಾವಲಿನ ಕುರಿತು ಟೆನ್ಷನ್ ಶುರುವಾಗಿದೆ. ಟೊಮೆಟೊ ಸೇರಿದಂತೆ ತಾವು ಬೆಳೆದ ಬೆಳೆಗಳನ್ನು ರಕ್ಷಿಸಲು ಜಮೀನಿನಲ್ಲಿ ಟ್ರ್ಯಾಕ್ಟರ್ ಟ್ರ್ಯಾಲಿ ಹಾಕಿಕೊಂಡು ಜಮೀನು ಕಾಯುತ್ತಿದ್ದಾರೆ. ರಾತ್ರಿ ಹಗಲು ಎನ್ನದೆ ಎರಡು ಶಿಫ್ಟಿನಂತೆ ಟೊಮೆಟೊ ಬೆಳೆದ ಹೊಲದಲ್ಲಿ ಇರುವ ಬಾಕಿ ಎಲ್ಲ ಕೆಲಸ ಬಿಟ್ಟು ರೈತರು ಕಾವಲು ಕಾಯುತ್ತಿದ್ದಾರೆ. ಬೆಲೆ ಜಾಸ್ತಿ ಆಗಿರೋದ್ರಿಂದ ಇಳುವರಿ ಕಡಿಮೆ ಆಗಿದೆ. ಸ್ವಲ್ಪ ಸ್ವಲ್ಪ ಸಿಕ್ಕದ ಬಾಚ್ಕೊಳ್ಳೋಣ, ಏನಾರು ಒಂದು ಕೆಲಸಕ್ಕೆ ಉಪಯೋಗ ಆಗುತ್ತೆ ಅಂದರೆ ಕಳ್ಳರು ಕಾಕರಿಗೆ ರೋಗ ರುಜಿನ ಜಾಸ್ತಿ, ಕಳೆ ಹುಲ್ಲು ಇವೆಲ್ಲವನ್ನು ಹೋಗ್ಲಾಡಿಸಿ ನಾವು ಟೊಮೆಟೊ ಬೆಳೆದು ಮಾರ್ಕೆಟ್ಗೆ ಹೋಗಿಪ್ಪ ಅಂದ್ರೆ ದೊಡ್ಡ ಸಮಸ್ಯೆ. ಟೊಮೆಟೊ ಕಾಯೋದ್ರದ್ದು ಏನಿಲ್ಲ, ಏನು ಎರಡು ತಿಂದ ಕೊಯ್ತಾರೆ ಬಿಡು ಅನ್ನೋ ಮಟ್ಟದಲ್ಲಿದ್ದೀವಿ. ಎಷ್ಟೊಂದ ಕಾಯ್ತೀರಿ, ಹಗಲೆಲ್ಲ ಕಾದ್ರದ್ದು ಜಾಸ್ತಿ, ರಾತ್ರಿ ಮಲಗಿದ್ರೆ ಅಷ್ಟೊತ್ತಿನಾಗ ಏನು ಮಾಡಿದ್ರು ಗೊತ್ತಾಗೋದಿಲ್ಲ. ನಮಗೆ ಗೊತ್ತಾಗುತ್ತೆ, ಅಲ್ಪ ಸ್ವಲ್ಪ ತಿಂದಿದ್ದಾರೆ ಅರ್ಗು ಮೂಲೆಯಲ್ಲಿ ಅಂತ. ಒಟ್ಟಾರೆ ಇತ್ತ ತರಕಾರಿ ಬೆಲೆ ಏರಿಕೆಯಿಂದ ಗ್ರಾಹಕರ ಜೇಬಿಗೆ ಕತ್ತರಿ ಬೀಳುತ್ತಿದೆ. ಅತ್ತ ರೈತರಿಗೂ ಹೊಸ ಬಗೆಯ ತಲೆಬಿಸಿ ಶುರುವಾಗಿದೆ.